ಸರಿ, ಏನಿಲ್ಲ ಈಗ ಅದೇ ಈಗ ಭಾರತ ಜೋಡೋ ಮಾಡ್ತಾರೆ ಹೆಸರು ಈಗ ಸಚಿವ ಸಂಪುಟ ವಿಸ್ತರಣೆ ಮಾಡ್ತೀನಿ ಅಂತ ದಸರಾ ನಂತರ ಅಂತ ಹೇಳಿದ್ರಿ, ಅದು ಯಾವಾಗತ್ತೆ ಅನ್ನೋ ಕುತೂಹಲ ರಾಜ್ಯ ಶ್ರೀಕಾಂತ್ ಮಾಡ್ಕೋತೀವಿ. ಅತಿ ಶೀಘ್ರದಲ್ಲಿ ಹೋಗ್ತಾ ಇದ್ದೀನಿ. ಈ ಎಲ್ಲ ಜನಸಂಕಲ್ಪ ಯಾತ್ರೆ ನಡುವೆ ದಿಲ್ಲಿಗೆ ಹೋಗಿ ನಮ್ಮೆಲ್ಲ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಹಿರಿಯ ನಾಯಕರ ಜೊತೆಗೆ ಚರ್ಚೆ ಮಾಡಿ ಆದಷ್ಟು ಬೇಗನೆ ಮಾಡುವಂಥದ್ದು ಒಳ್ಳೆ ಕೆಲಸ ಮಾಡಿ. ಸರ್, ಬೆಳಗಾವಿ ಏನಾದರೂ ಶುಭ ಸುದ್ದಿ ಇದೆ ಸರ್ ಸಚಿವ ಸಂಪುಟ ವಿಸ್ತರಣೆ ಸಂದರ್ಭದಲ್ಲಿ? ಅದು ಏನೇ ಮಾಡಿದರೂ ಕೂಡ ನಿಮ್ಗೆ ಹೇಳೇ ಮಾಡ್ತೀವಿ, ಹಿಂಗಾಗಿ ನಾವು ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಕನ್ನಡ ಭವನ ಶಂಕುಸ್ಥಾಪನೆ ಮಾಡ್ತೀವಿ ಎಲ್ಲವೂ ಆಗಿತ್ತು, ಆದರೆ ಅಲ್ಲಿ ಶಿವಸೇನೆ ಕಾರ್ಯಕರ್ತರು ಕನ್ನಡ ಭವನ ಕಟ್ಟೋಕ್ಕೆ ನಾವು ವಿರೋಧ ಮಾಡ್ತೀವಿ, ನಮಗೆ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರ ಭವನ ಕಟ್ಟಕ್ಕೆ ಅವಕಾಶ ಕೊಡಿ ಅಂದಾಗ ಮಾತ್ರ ನಾವು ಮಹಾರಾಷ್ಟ್ರದಲ್ಲಿ ಕನ್ನಡ ಭವನ ಕಟ್ಟಕ್ಕೆ ಅವಕಾಶ ಕೊಡ್ತೀವಿ. ಈಗ ಆಗಲೇ ಮಹಾರಾಷ್ಟ್ರದಲ್ಲಿ ಹತ್ತು ಹಲವಾರು ಕನ್ನಡ ಸಂಸ್ಥೆಗಳ ಭವನಗಳು ಈಗಾಗಲೇ ಇದ್ದಾವೆ, ಹೀಗಾಗಿ ಏನು ಹೊಸದೇನಿಲ್ಲ. ಮತ್ತು ಹಲವಾರು ದೇವಸ್ಥಾನಗಳಿಗೆ ಅಲ್ಲಿ ಯಾತ್ರಾ ನಿವಾಸ ಎಲ್ಲ ಇದೆ. ಈ ವಿಚಾರದಲ್ಲಿ ನನಗನ್ನಿಸ್ತದೆ ರಾಜ್ಯ ಮತ್ತು ಭಾಷೆಯ ಅಡಚಣೆ ಆಗಬಾರ್ದು. ಇನ್ನೊಂದು ಮುರುಘಾಸ್ರೀ ಇನ್ನೊಂದು ಪ್ರಕರಣ ದಾಖಲಾಗಿದೆ, ಅವ್ರನ್ನ ಪೀಠಾಧ್ಯಕ್ಷರಿಂದ ತೆಗಿಬೇಕು ಅಂತೇಳಿ ಒಂದು ನಿಯೋಗ ಬಂದಿತ್ತು ಪೀಠಾಧ್ಯಕ್ಷ. ಈಗಾಗಲೇ ನಾನು ಬೆಂಗಳೂರಲ್ಲಿ ಉತ್ತರ ಕೊಟ್ಟಿದ್ದೆ, ಅದಕ್ಕಿಂತ ಹೆಚ್ಚಿಗೆ ಏನು ಹೇಳಕ್ಕೆ ಬಯಸಿದ್ದೆ.